ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಕಿಂಗ್ ಯು ಕೆ ಟಾಯ್ ಟ್ರ್ಯಾಕ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂತಂದ್ರೆ ಇವು ಟ್ರ್ಯಾಕ್ಟರ್ ಟ್ರೈಲಿಗಳ ಮಾರೋದೈತಿ ಇರೋದನ್ನ. ಇವು ಎರಡು ಟ್ರ್ಯಾಕ್ಟರ್ ಟ್ರೈಲಿಗಳ ಪೈಪ್ಲಿಂದ ಮಾಡಿದಿರೋದನ್ನ. ಇವು ಟ್ರೈಲಿ ಕಲರ್ ಆಗಿ ಎಲ್ಲ ಕೆಲಸ ಅಂತೂ ಎಲ್ಲ ಆಗಿತ್ತಿರೋದ್ರದ. ಟ್ರೈಲಿ ಇವ ರೇಟ 2500 ಹೇಳಿದೇವ್ರಿ. ಲಾಸ್ಟ್ 2300 ತನಕ ಬಂದ್ರೆ ಕೊಡೋದಿತ್ತಿರೋದನ್ನ. ಹೆವಿ ಇದಾವೆ ರೀ ಡಬ್ಬಿ. ಹೆವಿ ಲೋಡ್ ಎಷ್ಟು ಲೋಡ್ ಹಾಕ್ತಾರೆ ಅಷ್ಟು ಲೋಡ್ ನಡಿತಾವೆ ರೀ. ಸ್ಟೇರಿಂಗ್ ಸಿಸ್ಟಮ್ ಎಲ್ಲ ಜಾಮ್ ಬಿದ್ದರೆ ಬಾಂಬೋ ಸಿಸ್ಟಮ್ ಎಲ್ಲ ಐತ್ರಿ. ಮಾರೋ ಐತ್ರಿ ಟ್ರ್ಯಾಕ್ಟರ್ ಡಬ್ಬಿಗಳು ಇವತ್ತನ್ನ. ಇಂಜನ್ ಅಂತೂ ಮತ್ತೊಂದು ಐತ್ರಿ, ಅದು ಮುಂದಿನ ಹಿಡಿದು ಹಾಕ್ತೇನೆ ರೀ ಇಂಜನ. ಈಗ ಟ್ರೈಲರ್ ಅಂತೂ ಇವೆರಡು ಮಾರೋದೈತ್ರೋದನ್ನ. ರೇಟ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿರಿ. ನಂಬರ್ಗೆ ನಾ ಕಾಲ್ ಮಾಡಿ ನಿಮ್ಗೆ ಅದ್ರದ್ದು ಏನು ಅನ್ನೋದು ಹೇಳ್ತೇನೆ ರೀ. ರೇಟ್ ಮಾತಾಡೋಣ ರೀ. ಡೈರೆಕ್ಟ್ ನನ್ನ ನಂಬರ್ ಕೊಟ್ಟೆ ಅಂದ್ರೆ ಫೋನ್ ಭಾಳ ಬರೋದವ ರೀ. ರೇಟ್ ನೆಟ್ಟಾಗಿ ಅವರು ಇದನ್ನು ರೆಸ್ಪಾನ್ಸ್ ಮಾಡೋರು ರೀ. ನೋಡಿರಿ ರೇಟ್ ನಂಬರ್ ನಿಮ್ಮದು ಕಮೆಂಟ್ದಾಗ ನಂಬರ್ ಹಾಕಿರಿ, ನಾನು ಕಾಲ್ ಮಾಡಿ ಕೇಳ್ತೇನೆ ರೀ. ನೋಡ್ರಿ ರೇಟ್ ಏನಾಯ್ತು ಮಾತಾಡಿ ಕೊಡೋ ಬರ್ತದೆ ಡಬ್ಬಿ. ಟ್ರೈಲರ್ಗೆ ಹೆವಿ ಗಾಲಿದು ಅದಾವೆ ರೀ. 2500 ರೂಪಾಯಿ ರೇಟ್ ಹೇಳಿದವ್ರಿ ಟ್ರೈಲರ್ದ. 2300 ತನಕ ಬಂದ್ರೆ ಲಾಸ್ಟ್ ಕೊಡೋದೈತ್ರಿ ಡಬ್ಬಿಗಳನ್ನ. ನೋಡಿರಿ, ಯಾರಿಗಾದ್ರು ಬೇಕಾಯ್ತು ಕಮೆಂಟ್ದಾಗ ನಂಬರ್ ಹಾಕಿರಿ. ನಿಮ್ಮದಾಗ ನಂಬರ್ಗೆ ನಾ ಕಾಲ್ ಮಾಡಿ ಕೇಳ್ತೀನಿ ರೀ. ಏನದ ಕೊಡ್ತಾವ್ರಿ ಗಾಡಿ ಅದನ್ನ ಡಬ್ಬಿ.